Hello children, welcome to our channel Sreju Kids World. Dear children, ಇವತ್ತಿನ ವಿಡಿಯೋದಲ್ಲಿ ಅನಿಮಲ್ಸ್ ಮತ್ತು ಅವುಗಳ ಬೇಬೀಸ್ಗಳ ಹೆಸರುಗಳನ್ನು ನೋಡೋಣ. ಕ್ಯಾಟ್, ಕಿಟನ್, ಬೆಕ್ಕು, ಬೆಕ್ಕಿನ ಮರಿ. ಡಾಗ್, ಪಪಿ, ನಾಯಿ, ನಾಯಿ ಮರಿ. ಕೌ, ಕಾಫ್, ಆಕಳು, ಆಕಳು ಕರು. ಪಿಗ್, ಪಿಗ್ಲೆಟ್, ಹಂದಿ, ಹಂದಿ ಮರಿ. ಶೀಪ್, ಲ್ಯಾಂಬ್, ಕುರಿ, ಕುರಿಮರಿ. ಗೋಟ್, ಕಿಡ್, ಆಡು, ಆಡಿನ ಮರಿ. ಹಾರ್ಸ್, ಕಾಲ್ಟ್, ಕುದುರೆ, ಕುದುರೆ ಮರಿ. ಬಫೆಲೋ, ಕಾಫ್, ಎಮ್ಮೆ, ಎಮ್ಮೆ ಕರು. ಮಂಕಿ, ಇನ್ಫ್ಯಾಂಟ್, ಕೋತಿ, ಮರಿಕೋತಿ. ಎಲಿಫೆಂಟ್, ಕಾಫ್, ಆನೆ, ಆನೆ ಮರಿ. ಡೀರ್, ಫೌನ್, ಜಿಂಕೆ, ಜಿಂಕೆ ಮರಿ. ಡಾಂಕಿ, ಫಾಯಲ್, ಕತ್ತೆ, ಕತ್ತೆ ಮರಿ. ರ್ಯಾಬಿಟ್, ಕಿಟ್, ಮೊಲ, ಮೊಲದ ಮರಿ. ಟೈಗರ್, ಕಬ್, ಹುಲಿ, ಹುಲಿ ಮರಿ. ಜಿರಾಫೆ, ಕಾಫ್, ಜಿರಾಫೆ, ಜಿರಾಫೆ ಮರಿ. ಕಾಂಗರೂ, ಜಾಯ್, ಕಾಂಗರೂ, ಮರಿ ಕಾಂಗರೂ. ಲಯನ್, ಕಬ್, ಸಿಂಹ, ಸಿಂಹದ ಮರಿ. ಫ್ರಾಗ್, ತಡ್ಪೋಲ್, ಕಪ್ಪೆ, ಕಪ್ಪೆ ಮರಿ. ಔಲ್, ಔಲೆಟ್, ಗೂಬೆ, ಮರಿಗೂಬೆ. ಬಟರ್ಫ್ಲೈ, ಕ್ಯಾಟರ್ಪಿಲ್ಲರ್, ಚಿಟ್ಟೆ, ಚಿಟ್ಟೆ ಮರಿ. Thank you children. If you like this video, please subscribe my channel and hit the bell icon.